ಕನ್ನಡ ಮಾಧ್ಯಮದಲ್ಲಂತೂ ಇವರ ಸಂದರ್ಶನ ಎಲ್ಲೂ ಇಲ್ಲ ಮೈ ಮದರ್ ವಾಸ್ ವೆರಿ ಡಿಫರೆಂಟ್ ನಾನು ಯಾವಾಗಲೂ ಐ ಹ್ಯಾವ್ ನೆವರ್ ಸೀನ್ ಮೈ ಮದರ್ ಪಾರ್ಟಿ ಐ ಹ್ಯಾವ್ ನೆವರ್ ಸೀನ್ ಮೈ ಮದರ್ ಯು ನೋ ಬಿ ದಿಸ್ ಫಿಲ್ಮ್ ಸ್ಟಾರ್ ಅಂಗೆಲ್ಲ ನಾನು ನೋಡಲಿಲ್ಲ ನೋ ಮೈ ಪೇರೆಂಟ್ಸ್ ವರ್ ಡಿವೋರ್ಸ್ಡ್ ವೆನ್ ಐ ವಾಸ್ ವೆರಿ ಯಂಗ್ ಓ ಸಾರಿ ಓಕೆ ಸಾರಿ No, that is okay. Yeah. And my father is dead also, so it's okay. Okay. Neen first rank thogon nanage torsu amele cycle barutte. Avaru particular idru. No, no, very particular. She is like some insect to be given. Otherwise only child. I would have been spoiled, rotten brat. Nee obre magalalla. Ha, so that is my mother also and my grandmother very don't spoil her. ಸ್ನೇಹಿತರೆ ನಮಸ್ಕಾರ ನಿಮ್ಮೆಲ್ಲರಿಗೂ ನಿಮ್ಮ ಪ್ರೀತಿಯ ರಘುರಾಮ್ ಮಾಡುವ 101 ನೆನಪು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಈ ಸರಣಿ ಈ ಚೆನ್ನೈನ ಸರಣಿ ತುಂಬಾ ವಿಶೇಷವಾದ ಸರಣಿಗಳು ಅಂತ ಹೇಳ್ಬೋದು ಇವತ್ತು ನಾನು ಒಂದು ಕಾಫಿ ಶಾಪಿಗೆ ಬಂದಿದ್ದೀನಿ ಇಲ್ಲಿ ನಿಮ್ಮ ಮುಂದೆ ಕರ್ಕೊಂಡ್ಬರ್ತಾರೋ ಅತಿಥಿ ತುಂಬ ಅಪರೂಪ ಕನ್ನಡ ಮಾಧ್ಯಮದಲ್ಲಂತೂ ಇವರ ಸಂದರ್ಶನ ಎಲ್ಲೂ ಇಲ್ಲ ಒಬ್ಬ ದೊಡ್ಡ ಜನಪ್ರಿಯ ಸ್ಟಾರ್ ನಟಿಯ ವಂಶದ ಕುಡಿ ಅವರ ಮನೆ ಮಗು ಆದರೆ ಬದುಕ್ತಿರೋದು ಮಾತ್ರ ಆ ಸ್ಟಾರ್ ನಟಿಯ ಮಗಳಾಗಲ್ಲ ಸಾಧಾರಣ ಶ್ರೀಸಾಮಾನ್ಯರಾಗಿ ಅಂದರೆ ನಾವು ನೀವು ಬದುಕ್ತಾ ಇರೋ ರೀತಿ ತುಂಬ ಸಾಧಾರಣವಾದ ರೀತಿಯಲ್ಲಿ ಬದುಕಿ ಬಾಳಿ ತೋರಿಸ್ತಾ ಇರೋವಂಥ ಕಥೆಗಳು ಅಂದರೆ ಕನ್ನಡದಲ್ಲಿ ಇವರು ಕೆಲವು ಚಿತ್ರಗಳು ಮಾಡಿದ್ದಾರೆ ಆದರೆ ಆ ಚಿತ್ರಗಳು ಆದಮೇಲೆ ತಮಿಳು ಚಿತ್ರರಂಗದಲ್ಲಿ ಸ್ವಲ್ಪ ತೊಡಗಿಸ್ಕೊಂಡ್ರು ತಮಿಳು ಧಾರಾವಾಹಿಗಳಲ್ಲಿ ತೊಡಗಿಸ್ಕೊಂಡ್ರು ಯಾಕೆ ಕನ್ನಡದಿಂದ ದೂರ ಆದರು ಯಾಕೆ ಸಿನಿಮಾದಿಂದನೇ ದೂರ ಆದರು ಅವ್ರ ವೈಯಕ್ತಿಕ ಜೀವನಗಳೇನು ಅಷ್ಟು ದೊಡ್ಡ ಸ್ಟಾರ್ ನಟಿಯ ಮಗಳಾದರೂ ಅವರ ಲೈಫ್ ಸ್ಟ್ರಗ್ಲಿಂಗ್ ಯಾಕೆ ನೀವು ನಂಬಲ್ಲ ಕೆಲ ದಿಸುಗಳು ಸೋಪ್ಗಳನ್ನ ಮಾರಿ ಕೂಡ ಅವರವ್ರ ಜೀವನ ಸಾಗಿಸ್ತಿದ್ದಂತೆ ಈ ಎಲ್ಲನೂ ನೇರವಾಗಿ ಅವ್ರ ಮುಂದೆನೇ ಕೇಳ್ತೀನಿ ದಕ್ಷಿಣ ಭಾರತದ ಅದ್ಭುತ ಕಲಾವಿದೆ ಲಕ್ಷ್ಮಿ ಮೇಡಮ್ ಅವರ ಮಗಳು ಐಶ್ವರ್ಯ ಲಕ್ಷ್ಮಿ ಅವರು ಹೌದು ಸ್ನೇಹಿತರೆ ಐಶ್ವರ್ಯ ಅವರನ್ನ ಹುಡುಕಿದ್ದೀನಿ ಅವರ ಜೊತೆ ಮಾತಾಡಿದ್ದೀನಿ ಐಶ್ವರ್ಯ ಅವರ ನಂಬರ್ ಸಿಗೋದಕ್ಕೆ ನನಗೆ ಕಾರಣಕರ್ತರಾದವರು ನಮ್ಮ ನಿಮ್ಮ ಹೆಮ್ಮೆಯ ನಮ್ಮ ಕನ್ನಡ ಪ್ರೀತಿಯ ನಟ ನಮ್ಮ ಕೋಕಿಲ ಮೋಹನ್ ಸರ್ ಅವರು ನಂಬರ್ ಕೊಟ್ಟರು ಮಾತಾಡಿದೆ ಚೆನ್ನೈಗೆ ಬಂದಿದ್ದೀನಿ ಇಲ್ಲಿನ ವ್ಯವಸ್ಥೆಗಳಾಗಲಿ ಇಲ್ಲೆಲ್ಲ ಮಾಡಿಕೊಟ್ಟವರು ಐಶ್ವರ್ಯ ಮೇಡಮ್ ಇಬ್ಬರು ಸಜೆಸ್ಟ್ ಮಾಡಿದ್ರು ಶ್ವೇತಾ ಅಂತ ಆಕೆ ಸೊ ಶ್ವೇತಾ ಮೇಡಮ್ ಅವ್ರ ಟೀಮ್ಗೆ ಕೋಕಿಲ ಮೋಹನ್ ಸರ್ಗೆ ಎಲ್ಲರಿಗೂ ಥ್ಯಾಂಕ್ಸ್ ಹೇಳಿ ಒಂದು ಅದ್ಭುತವಾದ ಪ್ರಶ್ನೆಗಳ ಮೂಟೆನ ಹೊತ್ಕೊಂಡು ಬಂದಿದ್ದೀನಿ ಬನ್ನಿ ಐಶ್ವರ್ಯ ಮೇಡಮ್ ಹತ್ರ ಹೋಗೋಣ ಐಶ್ವರ್ಯ ಮೇಡಮ್ ಹತ್ರ ಹೋಗಿ ಅವರ ನೆನಪಿನ ಖಜಾನೆಯನ್ನು ಓಪನ್ ಮಾಡೋಣ ಹಾಗಿದ್ದರೆ ನಿಮ್ಮೆಲ್ಲರಿಗೂ ನಿಮ್ಮ ಪ್ರೀತಿಯ 101 ನೆನಪು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ನಿಮಗೆಲ್ಲ ಗೊತ್ತು ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ ರಘುರ ಮುಖಕ್ಕೆ ಬಣ್ಣ ಹಚ್ಚಲ್ಲ ಬಣ್ಣದ ಮಾತಾಡಲ್ಲ ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ ಸತ್ಯಗಳನ್ನ ಸಾಧಕರನ್ನ ನಿಮ್ಮ ಮುಂದೆ ಕರ್ಕೊಂಡ್ಬರೋ ನಿಲ್ಲಿಸಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ನೆನಪು ನಮ್ಮ ಐಶ್ವರ್ಯ ಮೇಡಮ್ ಜೊತೆ ಕೂತಿದ್ದೀನಿ ಬಂದಿದ್ದೀನಿ ಅಮ್ಮ ನಮಸ್ಕಾರ ಕರ್ನಾಟಕಕ್ಕೆ ಸ್ವಾಗತ ಕನ್ನಡ ಜನಗಳ ಪರವಾಗಿ ನಿಮಗೆ ನಮ್ಮ ಈ ಸಂದರ್ಶನ ಕೊಡೋಕೆ ಒಪ್ಕೊಂಡಿದ್ದಕ್ಕೆ ಪ್ರೀತಿಯಿಂದ ಬಂದಿದ್ದಕ್ಕೆ ಥ್ಯಾಂಕ್ ಯು ವೆಲ್ಕಮ್ ಟು ಕರ್ನಾಟಕ ಆ್ಯಂಡ್ ವೆಲ್ಕಮ್ ಟು ಕನ್ನಡ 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 ಥ್ಯಾಂಕ್ ಯು ಅಮ್ಮ ಥ್ಯಾಂಕ್ ಯು ಸೋ ಮಚ್ ನಾನು ಫಸ್ಟ್ ಎಲ್ಲರಿಗೆ ನಮಸ್ಕಾರ ಹೇಳಬೇಕು ನನ್ನ ಕನ್ನಡದಲ್ಲಿ ಯಾವುದಾದ್ರು ಮಿಸ್ಟೇಕ್ ಇದ್ರೆ ಕ್ಷಮಿಸಿಬಿಡಿ ಇವಾಗಲೇ ಯಾಕೆಂದ್ರೆ ಕನ್ನಡ ಮಾತಾಡೋಕ್ಕೆ ಯಾರು ಇಲ್ಲ ಇಲ್ಲಿ ನನಗೆ ಅದಕ್ಕೋಸ್ಕರ ಹೌದು ಇಲ್ಲಾಂದ್ರೆ ನನಗೆ ಓದಕ್ಕೆ ಬರೋಕ್ಕೆ ಬರಲ್ಲ ಆದ್ರೂ ಮಾತಾಡಕ್ ಬರುತ್ತೆ ಏನಾದರೂ ಮಿಸ್ಟೇಕ್ ಇದ್ರೆ ನೀವೇ ನನ್ನ ಕ್ಷಮಿಸಿಬಿಡಿ ಇಲ್ಲ ಕನ್ನಡ ಇಷ್ಟು ಚೆನ್ನಾಗಿ ನೀವು ಮಾತಾಡ್ತಿದ್ದೀರಲ್ಲ ನೀವು ನೋಡಿ ಕಮೆಂಟ್ಸ್ ಹೇಗೆ ಬರುತ್ತೆ ಇಲ್ಲ ಅದು ಯಾಕೆಂದ್ರೆ ಫಸ್ಟ್ ತಾಯಿಗೆ ನಾವು ಥ್ಯಾಂಕ್ಸ್ ಹೇಳಬೇಕು ಅವ್ರ ಬಗ್ಗೆನೆ ತುಂಬಾ ಬ್ಯಾಂಗ್ಳೂರ್ಗೆ ಹೋಗಿ ನಮಗೆ ಇಟ್ ವಾಸ್ ಐ ವಾಸ್ ಯೂಸ್ ಟು ದಟ್ ಆಮೇಲೆ ಇರೋ ಟೈಮಲ್ಲಿ ನಾನು ಕನ್ನಡ ಕಲ್ತ್ಕೊಂಡಿದ್ದು ಆ ಹೋಟೆಲ್ ವೇಟರ್ಸ್ ಎಲ್ಲರೂ ನಾನು ಎತ್ಕೊಂಡು ಅವ್ರ ಜೊತೆ ಮಾತಾಡಿಕೊಂಡು ಹಂಗೆ ಐ ಲರ್ನ್ಟೆಡ್ ಆದ್ರೂ ನನಗೆ ಯಾವಾಗಲೂ ಲೈಕಿನ ಐ ಸ್ಟಿಲ್ ಫೀಲ್ ಲೈಕಿನ ಅದು ಓದಕ್ಕೆ ಬರೀ ಒಂದು ಲ್ಯಾಂಗ್ವೇಜ್ ನಮಗೆ ಗೊತ್ತಾಗಿದ್ರೆ ಅದಕ್ಕಿಂತ ಒಂದು ಅಡ್ವಾಂಟೇಜ್ ಬೇರೆ ಏನಿಲ್ಲ ಸೂಪರ್ ಸೊ ಮಾಮ್ಗೆ ತೆಲುಗು ಗೊತ್ತು So, our same script. Yeah. So, she, it was easier for her to read Kannada and write Kannada. Fantastic, fantastic. Yes, ma. Andre, nanne show nalli na telustange. Nan, I want to recollect all your childhood memories. Nimm life story na document maadana anta. ಅಷ್ಟೇನಿಲ್ಲ ಸುಮ್ಮನೆ ಅವ್ರು ಹೇಳ್ತಾರೆ ಇಲ್ಲ ಅವ್ರು ಯಾವಾಗಲೂ ತುಂಬಿದ ಕೂಡ ತುಳುಕಲ್ಲ ಅಂತಾರಲ್ಲ ಅವ್ರ ಬಗ್ಗೆ ಅವ್ರಿಗೇನು ಗೊತ್ತಿಲ್ಲ ಸೊ ಸಾಕಷ್ಟು ವಿಚಾರಗಳಿದೆ ಬನ್ನಿ ಮೇಡಮ್ ಹತ್ರ ಮಾತಾಡೋಣ ಎಸ್ ಮ್ಯಾಮ್ ನಾನು ಐಶ್ವರ್ಯ ಅವರ ಬಾಲ್ಯಕ್ಕೆ ಹೋಗೋದಕ್ಕೆ ಇಷ್ಟಪಡ್ತೀನಿ ಹೇಗೆ ಎಲ್ಲಿ ಹುಟ್ಟಿದ್ದು ನೀವು ಚೆನ್ನೈಯಲ್ಲಿ ಚೆನ್ನೈಯೇನೆ ಓಕೆ ಹೇಗಿತ್ತಮ್ಮ ನಿಮ್ಮ ಬಾಲ್ಯ ಹೇಗಿತ್ತು ಅಮ್ಮ ಒಬ್ಬ ದೊಡ್ಡ ನಟಿ ಅಂತ ಒಂದು ದೊಡ್ಡ ಕುಟುಂಬದಲ್ಲಿ ನೀವು ಮಗಳ ಹುಟ್ಟಿದ್ದು ಹೇಗಿತ್ತು ಹೌ ವಾಸ್ ಯುವರ್ ಚೈಲ್ಡ್ಹುಡ್ ಇಟ್ ವಾಸ್ ವೆರಿ ನಾರ್ಮಲ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಯಾಕೆಂದ್ರೆ ನಮ್ಮ ತಾಯಿ ಯಾವಾಗ್ಲೂ ಒಂದು ನಿಮ್ ಓಕೆ
ಜನಗಳಿಗೆ ಅವರು ಆನ್ ಸ್ಕ್ರೀನ್ ಲೆಜೆಂಡ್ ಅದನ್ನ ಸಾರಿ ನಾನು ಕಾಲಿಂಗ್ ಲೆಜೆಂಡ್ ಅವರು ಆದ್ರೂ ಮನೆಯಲ್ಲಿ ನಾನು ನೋಡಿದ್ದು ಒಂದು ನಾರ್ಮಲ್ ಮದರ್ ಆಗಿ ಎಲ್ಲ ಚೈಲ್ಡ್ಗೆ ಅವ್ರ ಮದರ್ ಒಂದು ನಾರ್ಮಲ್ ಮದರ್ ಯು ಕ್ಯಾನ್ ಬಿ ವಾಟ್ ಎವರ್ ಯು ಆರ್ ಬಟ್ ಅಟ್ ಎಂಡ್ ಆಫ್ ದ ಡೇ ಒಂದು ಚೈಲ್ಡ್ಗೆ ಅವ್ರ ತಂದೆ ಆದರೂ ಅವ್ರ ತಾಯಿ ಆದರೂ ಲೆಜೆಂಡ್ ಆದರೂ ಫೇಮ್ ಮನೆಗೆ ಬರುವಾಗ ನನ್ನ ತಂದೆ ನನ್ನ ತಾಯಿ ಅಷ್ಟೇ ಆ್ಯಂಡ್ ಮೈ ಮದರ್ ವಾಸ್ ವೆರಿ ಡಿಫ್ರೆಂಟ್ ನಾನು ಯಾವಾಗಲೂ ಐ ಹವ್ ನೆವರ್ ಸೀನ್ ಮೈ ಮದರ್ ಪಾರ್ಟಿ ಐ ಹವ್ ನೆವರ್ ಸೀನ್ ಮೈ ಮದರ್ ಯು ನೋ ಬಿ ದಿಸ್ ಫಿಲ್ಮ್ ಸ್ಟಾರ್ ಹಂಗೆಲ್ಲ ನಾನು ನೋಡಲಿಲ್ಲ ಶೂಟಿಂಗ್ ಆಮೇಲೆ ಮನೆಗೆ ಬಂದರೆ ಮೈ ಮದರ್ ಗಾರ್ಡನಿಂಗ್ ಎಕ್ಸ್ಪರ್ಟ್ ಗ್ರೀನ್ ಥಂಬ್ ಗಾರ್ಡೆಸ್ ಅಂದರೆ ಅವರೇ ಸೊ ಏನು ಹೇಳೋದು ನಮ್ಮ ಬಾಡಿಗೆ ನಮ್ಮ ಶರೀರಿಗೆ ಯಾವ್ದು ಹರ್ಬ್ಸು ಯಾವ್ದು ಮೆಡಿಸಿನಲ್ ಏನಾದರೂ ಅದು ನಮ್ಮ ತಾಯಿ ಮನೆಯಲ್ಲಿದೆ ನ್ಯಾಚುರಲ್ ಅವ್ರು ಸುಮ್ಮನೆ ಹಾಕಿದ್ರೆ ನೆಕ್ಸ್ಟ್ ಡೇ ಯು ವಿಲ್ ಸಿ ಟ್ರೀ ಲಿಟ್ರಲಿ ಇಟ್ಸ್ ಮ್ಯಾಜಿಕಲ್ ಹ್ಯಾಂಡ್ಸ್ ನಿಜವಾಗ್ಲು ಆ್ಯಂಡ್ ಆಮೇಲೆ ಬೇಕಿಂಗ್ ಅನ್ನು ನೋಡಿದ್ರೆ ಫಸ್ಟ್ ಫಸ್ಟ್ ನನ್ನ ಕೇಕು ನಾನು ತಿಂದಿದ್ರು ಅವ್ರ ಬಗ್ಗೆನೆ ಯಾಕೆಂದ್ರೆ ಮನೆಯಲ್ಲಿ ಮೈ ಗ್ರ್ಯಾಂಡ್ ಮದರ್ಸ್ ಕುಕಿಂಗ್ ಅಂದ್ರೇನೆ ಸಿಂಪಲ್ ಸೇಮ್ ಸಾಂಬಾರ್ ರಸಂ ಡೋರ್ ತೆಗೆದ ಮೇಲೆ ದ ಫಸ್ಟ್ ಡಿಫ್ರೆಂಟ್ ಅಂಡ್ ಫ್ರೇಗ್ರೆನ್ಸ್ ನನ್ ಬಂದಿದ್ದು ಅದು ವೆನಿಲಾ ಎಸೆನ್ಸ್ ಅದು ನಮ್ ತಾಯಿ ಮಾಡಿದ್ದು ವೆನಿಲಾ ಕೇಕು ಸೊ ಟಿಲ್ ಟುಡೇ ದಟ್ ದ ಸ್ಮೆಲ್ ಆಫ್ ವೆನಿಲಾ ಸ್ಮೆಲ್ ಆಫ್ ಆಪಲ್ಸ್ ಕುಕಿಂಗ್ ಇನ್ ಬಟರ್ ಅಲ್ಲಿ ಇಟ್ ಓನ್ಲಿ ಬ್ರಿಂಗ್ಸ್ ಬ್ಯಾಕ್ ಮೆಮರೀಸ್ ಆಫ್ ಮೈ ಮದರ್ ವೇರ್ ಎವರ್ ಐ ಆಮ್ ಟ್ರಾವೆಲಿಂಗ್ ಅಮ್ಮಂಗೆ ಅದೆಲ್ಲ ಮಾಡಕ್ ಟೈಮ್ ಇರದಮ್ಮ ಎಸ್ ಎಸ್ ಈವನ್ ದೋ ಶಿ ವಾಸ್ ದಿ ಬಿಸಿಯೆಸ್ಟ್ ಆಕ್ಟ್ರೆಸ್ ಬಿಕಾಸ್ ಶಿ ನೆವರ್ ವೆಂಟ್ ಔಟ್ ಹರ್ ಪಾರ್ಟಿ ವಾಸ್ ನವರಾತ್ರಿ ಗೋಲು ಎಲ್ಲರಿಗೂ ದಸರಾ ಶುಭಾಕಾಂಕ್ಷೆಗಳು ದೀಪಾವಳಿ ಶುಭಾಶಯ ಏನ್ ಹೇಳೋದು ಕನ್ನಡದಲ್ಲಿ ಎಲ್ಲರಿಗೂ ದಸರಾ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಎಲ್ಲರಿಗೂ ದಸರಾ ದಸರಾ ಹಾಗೂ ಹಾಗೂ ದೀಪಾವಳಿ ಹಬ್ಬದ ದೀಪಾವಳಿ ಹಬ್ಬದ ಹಬ್ಬದ ಶುಭಾಶಯಗಳು ಶುಭಾಶಯಗಳು ಎಲ್ಲರ ಪರವಾಗಿ ನಿಮಗೂ ಕೂಡ ಶುಭಾಶಯಗಳು ಎಸ್ ನವರಾತ್ರಿ ಮಾಡುವರ ಅಮ್ಮ ಮನೆಯಲ್ಲಿ ಸೊ ದಟ್ ಇಸ್ ವಾಟ್ ವಾಸ್ ಅವರ್ ಗೆಟ್ ಟುಗೆದರ್ ಅವರ್ ಪಾರ್ಟಿ ಕಿಟ್ಟಿ ಪಾರ್ಟಿ ಎಲ್ಲ ಹೋಗಲ್ಲ ಎಲ್ಲೂ ಹೋಗಲ್ಲ ಯೋಗ ಮಾಡೋರು ವಾಸ್ ಅ ವೆಜಿಟೇರಿಯನ್ ಸೊ ಟುಕ್ ಕೇರ್ ಆಫ್ ಅವರ್ ಸ್ಕಿನ್ ಅಂಡ್ ಹೇರ್ ಅಂಡ್ ಟುಕ್ ಕೇರ್ ಆಫ್ ಅಸ್ ಅಂಡ್ ದ ಲ್ಯಾಂಡ್ ಅಂಡ್ ದ ಸಾಯಿಲ್ ಅಂಡ್ ಆಲ್ಸೋ ಮೇಡ್ ದ ಮನಿ ಸೊ ನನಗೆ ತಂದೆ ನೋಡಿದ್ರೆ ನಮ್ಮ ತಾಯಿ ಸೊ ನಮ್ಮ ತಾಯಿ ಜಾಗದಲ್ಲಿ ಬೆಳಗ್ಗೆನಿಂದ ಸ್ಕೂಲ್ ಹೋಗು ಎಲ್ಲ ಫುಡ್ ಮಾಡೋದು ಸ್ಕೂಲ್ಗೆ ಬರೋದು ಡ್ರಾಪ್ ಮಾಡೋದು ಹೋಗೋದು ಡ್ಯಾನ್ಸ್ ಕ್ಲಾಸ್ಗೆ ಹಾಕೋದು ಸ್ವಿಮ್ಮಿಂಗ್ ಅದೆಲ್ಲ ನಮ್ಮ ಅಜ್ಜಿ ಅಜ್ಜಿ ಮೈ ಗ್ರ್ಯಾಂಡ್ ಮದರ್ ಮೈ ಮದರ್ಸ್ ಮದರ್ ಸೊ ಐ ಹ್ಯಾಡ್ ದ ಫಾದರ್ ಫಿಗರ್ ಅಂಡ್ ಮದರ್ ಫಿಗರ್ ಅಟ್ ಹೋಮ್ ಅಂಡ್ ದೆನ್ ಐ ಹ್ಯಾಡ್ ಹುಮ್ಮಾಗಿ ನನಗೆ ಏನು ಹಸು ಓಕೆ ಹೆಮ್ಮೆ ಅಲ್ವಾ ಫಾರ್ ಫಾರ್ ಬಫಲೋ ಅದು ಆಮೇಲೆ ಹೆಮ್ಮೆ ಆಮೇಲೆ ನಾಯಿ ಡಾಗ್ಸ್ ಫುಲ್ಲಿ ಸೊ ದೇರ್ ವರ್ ಮೋರ್ ಆನಿಮಲ್ಸ್ ದನ್ ದೇರ್ ವರ್ ಹ್ಯೂಮನ್ಸ್ ಟೆಕ್ನಿಕಲಿ ಸೊ ಹಂಗೇನೆ ನಾನು ಬೆಳೆದಿದ್ದೆ ಓಕೆ ಅಪ್ಪ ಅಮ್ಮ ಅಪ್ಪ ನೋ ಮೈ ಪೇರೆಂಟ್ಸ್ ವರ್ ಡಿವೋರ್ಸ್ಡ್ ವೆನ್ ಐ ವಾಸ್ ವೆರಿ ಯಂಗ್ ಓ ಸಾರಿ ಓಕೆ ಸಾರಿ ನೋ ದಟ್ ಇಸ್ ಓಕೆ ಯಾ ಅಂಡ್ ಮೈ ಫಾದರ್ ಇಸ್ ಡೆಡ್ ಆಲ್ಸೋ ಸೊ ಇಟ್ಸ್ ಓಕೆ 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 ಅಂಡ್ ಎಲ್ಲಿ ಸ್ಕೂಲ್ ಯಾವ ಸ್ಕೂಲ್ ಓದಿದ್ದು ನೀವು ಬಾಸ್ಟನ್ ಮೆಟ್ರಿಕ್ಯುಲೇಷನ್ ಎಲ್ ಕೆ ಜಿನಿಂದ ಟೆಂತ್ ವರೆ ಆಮೇಲೆ ಲೆವೆಂತ್ ಆ್ಯಂಡ್ ಟ್ವೆಲ್ತ್ ನನಗೆ ಐ ವಾಂಟೆಡ್ ಟು ಡೂ ಅ ಡಿಫ್ರೆಂಟ್ ಗ್ರೂಪ್ ಅದು ಸಿಕ್ಕಿದ್ದು ಒಂದೇ ಸ್ಕೂಲಲ್ಲಿ ಚೆನ್ನೈಯಲ್ಲಿ ಆದೇಶ್ ವಿದ್ಯಾಲಯ ಸೊ ಲೆವೆಂತ್ ಆ್ಯಂಡ್ ಟ್ವೆಲ್ತ್ ಅಲ್ಲಿ ನಿಮ್ಮ ಹತ್ರ ಮಾತಾಡೋಕೆ ಮುಂಚೆ ನನ್ನ ಗುರು ಸರ್ ಹತ್ರ ಮಾತಾಡಿದೆ ನಮ್ಮ ಗುರುದತ್ ಅವರು ಚಿ ಗುರುದತ್ ಅವರು ಅವರು ಶಂಭ ಮಹಾದೇವ ಅವರು ಹೇಳ್ತಾ ಇದ್ರು ಐಶ್ವರ್ಯ ಒನ್ ಆಫ್ ದ ಬ್ರಿಲಿಯಂಟ್ ಸ್ಟೂಡೆಂಟ್ ಅಕಾಡೆಮಿಕ್ಸ್ ಅಲ್ಲಿ ಇದರಲ್ಲಿ ಎಲ್ಲದರಲ್ಲೂ ತುಂಬಾ ಒಂಥರ ವೆರಿ ವೆರಿ ಬ್ರೈಟ್ ಸ್ಟೂಡೆಂಟ್ ಅಂತ ಹೇಗೆ ಹೌದು ನಿಜವಾಗ್ಲೂ ಬ್ರೈಟ್ ಸ್ಟೂಡೆಂಟ್ ಆಗಿದ್ರ ಐ ವಾಸ್ ಆನ್ ಆಲ್ರೌಂಡರ್ ಸ್ಟೂಡೆಂಟ್ ಅಂಡ್ ಯು ಆರ್ ವೆರಿ ಗುಡ್ ಅಂತ ಹೇಳ್ತಾರೆ ಈ ಚೆನ್ನಾಗಿ ಮಾತಾಡ್ತಿದ್ರಂತೆ ಅವಾಗಿಂದನೂ ಕಮ್ಯುನಿಕೇಶನ್ ಸ್ಕಿಲ್ಸ್ ಅದು ಏನು ಹೇಳೋದು ನಾನು ನಮ್ಮ ಜಾತಕನಲ್ಲಿ ಹಾರೋಸ್ಕೋಪ್ ಅಲ್ಲಿ ನೋಡಿದ್ರೆ ಮಿಥುನ ರಾಶಿ ಅಂತ ಹೇಳ್ತಾರಲ್ವ ಆರುದ್ರ ನಕ್ಷತ್ರ ಆಮೇಲೆ ಇಂಗ್ಲಿಷಲ್ಲೂ ನೋಡಿದ್ರು ಸೇಮ್ ಜೆಮಿನೈ ಸೊ ಜೆಮಿನೈ ಮರ್ಕ್ಯುರಿ ಪ್ಲಾನೆಟು ಸೊ ಆ ಪ್ಲಾನೆಟ್ಗೆ ಬೇಸಿಕ್ ಸ್ಕಿಲ್ಸೇ ಕಮ್ಯುನಿಕೇಷನ್ ಸ್ಕಿಲ್ಸ್ ನಾನು ಒಂದು ಟೀಚರ್ ಆಗಿದ್ರು ನಾನೊಂದು ಪಿ ಆರ್ ಮ್ಯಾನೇಜರ್ ಆಗಿದ್ರು ಐ ವುಡ್ ಹ್ಯಾವ್ ಬೀನ್ ಎನಿಥಿಂಗ್ ದಟ್ ಇಸ್ ಟು ಡೂ ವಿತ್ ಕಮ್ಯುನಿಕೇಷನ್ ಸ್ಕಿಲ್ಸ್ ನನಗೆ ಚೆನ್ನಾಗಿ ಬರೋವಾಗ ಸೊ ಈವನ್ ಇನ್ ಎಲೆಕ್ಯೂಷನ್ ಸ್ಪೀಚ್ ಡಿಬೇಟ್ಸ್ ಇದರೆಲ್ಲ ದೀಸ್ ವರ್ ಥಿಂಗ್ಸ್ ಬಿಕಾಸ್ ಯಾಕೆಂದ್ರೆ ನಮಗೆ ಅವಾಗ ಟಿ ವಿ ಇಲ್ಲ ಅಲ್ವಾ ನಮಗೆ ಬುಕ್ಸೇ
ಇನ್ಸ್ಪಿರೇಷನ್. ಸೊ ನನಗೆ ಬೆಸ್ಟ್ ಫ್ರೆಂಡ್ಸ್ ಆ್ಯಂಡ್ ನನಗೆ ಯಾವಾಗಲೂ ಎಕ್ಸ್ಪೆನ್ಸಿವ್ ಥಿಂಗ್ಸ್ ಎಲ್ಲ ವೆರಿ ಆನೆಸ್ಟ್ಲಿ ನನ್ನ ಅಜ್ಜಿ ನನಗೆ ಶೀ ಡಿಂಟ್ ಬೈ ಇಟ್ ಶೀ ವಾಸ್ ವೆರಿ ಕ್ಲಿಯರ್ ಲಿಸನ್ ಮೈ ಬಜೆಟ್ ಐ ವಿಲ್ ಬೈ ಓನ್ಲಿ ಬುಕ್ಸ್ ನನಗೆ ಬುಕ್ಸ್ನ ಅಂತ ಅಂದ್ಕೊಡ್ತೀನಿ. ಸೊ ಒಂದು ಸೈಡಲ್ಲಿ ಅವ್ರು ತಂದ್ಕೊಡೋ ಬುಕ್ಸ್ ಎಲ್ಲ ಇಸ್ ಆಲ್ ಅಬೌಟ್ ಅಮರ್ ಚಿತ್ರಕಥಾ. ಓಕೆ, ಇನ್ನೊಂದು ಸೈಡಲ್ಲಿ ನಮ್ಮ ತಾಯಿ ಕೂಡ ಲೈಕ್ ನೋ ಎಕ್ಸ್ಪೆನ್ಸಿವ್ ಗಿಫ್ಟ್ಸ್ ಅಂಡ್ ಫ್ಯಾನ್ಸ್. ಯಾಕೆಂದ್ರೆ ಚಿಕ್ಕ ವಯಸ್ಸಲ್ಲಿ ಯು ಎಸ್ ನಿಂದ ಈ ಒಳ್ಳೆ ವಾಕಿ ಟಾಕಿ ಟಾಯ್ ಎಲ್ಲ ತಗೊಂಡು ಬಂದಿದ್ರು, ಆ ಡಾಲ್ಸ್ ಎಲ್ಲ. ನನ್ನ ಬುದ್ಧಿ ಹೆಂಗೆ ಆದರೆ ಆದ್ರೆ ಆ ಕಣ್ಣಿಂಗೆ ತೆಗೆದೆಲ್ಲ ಬರುತ್ತೆ ಅಲ್ವಾ ಡಾಲು, ಆ ಕಣ್ಣು ಹೊರಗಡೆ ಏನು ಮೆಕ್ಯಾನಿಸಮ್ ಇದೆ, ಆಮೇಲೆ ವಾಯ್ಸ್ ಬರುತ್ತೆ ಹಾಯ್ ಗುಡ್ ಮಾರ್ನಿಂಗ್ ಐ ಆಮ್ ಬೆಟ್ಟಿ ಅಂತ. ಅದ್ರ ವಾಯ್ಸ್ ಬಾಯಿನಿಂದ ಬರಲ್ಲ, ಕಣ್ಣು ಓಪನ್ ಆಗಿರುತ್ತೆ, ಮಾತು ಬರ್ತಾ ಇದೆ, ಅದ್ರ ಸೌಂಡ್ ಇಲ್ಲಿ ಬರ್ತಾ ಇದೆ ಬ್ಯಾಕ್ ಅಲ್ಲಿ. ಸೊ ಫಸ್ಟ್ ತಾಯಿ ಶೂಟಿಂಗ್ ಹೋದ್ಮೇಲೆ ಆವಾಗ ಸ್ಕ್ರೂ ಡ್ರೈವರ್ ಎಲ್ಲ ನಮ್ಗೆ ಸಿಕ್ಕಲ್ವಲ್ಲ, ನಮ್ಗೆ ತಾಯಿಯಿಂದ ಈ ನೇಲ್ ಫೈಲ್ ಇರುತ್ತೆ ಅದನ್ನ ಹೆಂಗೆ ತೆಗೆದು ಬಿಡ್ತೀನಿ, ಆಮೇಲೆ ಈ ಕಣ್ಣು ಹೊರಗಡೆ ತೆಗೆದು ಬಿಡ್ತೀನಿ, ಹಿಂಗೆಲ್ಲ ಆ ಸೌಂಡ್ ಬಾಕ್ಸ್ ಬಂದ್ಬಿಡ್ತಲ್ಲ ಇಮಿಡಿಯೇಟ್ಲಿ ಪುಟ್ ಇಟ್ ಆಯ್ ವೈರ್ ಎಲ್ಲ ಹೋಗುತ್ತೆ. ಸಾಯಂಕಾಲ ನಮ್ಮ ತಾಯಿ ಬಂದು ಅವರು ನೋಡ್ಲಿಲ್ಲ ಅಲ್ವಾ ಹಿಂಗೆ ಟಾಯ್ಸ್ ಎಲ್ಲ ಲೈಕ್ ಏನೋ ಏನೋ ತಗೊಂಡ್ ಬಾ ಕಣ್ಣ ನೋಡೋಣ ಟಾಯ್ ಹೆಂಗಿದೆ ಅಂತ. ತಗೊಂಡ್ ಬಂದ್ರೆ ಅದ್ರಿಂದ ಏನು ಸೌಂಡ್ ಬರಲ್ಲ, ಮಮ್ಮಿಯವರು ಕಣ್ಣು ಹೋಗಿದೆ, ಒಂದು ಕಣ್ಣು ಮಾತ್ರ ಹೋಗುತ್ತೆ, ಇನ್ನೊಂದು ಕಣ್ಣು ಹೋಯ್ತು. ನಮ್ಮ ಆಲ್ರೆಡಿ ಸರ್ವನಾಶನ ಮಾಡಿದೆ ಅಲ್ವಾ ಇವಾಗ ಬೆಳಗ್ಗೆ, ಅದು ಹೆಂಗೆ ಹೇಳೋದು ಅಜ್ಜಿಗೂ ಗೊತ್ತಿಲ್ಲ ಅಲ್ವಾ, ಅವರೇದೋ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಶಿ ವಾಸ್ ವೆರಿ ಬ್ಯುಸಿ ನೋ, ಒಂದು ಕೌಡಂಗ್ ಕಲೆಕ್ಷನ್ ಡೂಯಿಂಗ್ ಸಮಥಿಂಗ್ ಆಲ್ ದಿಸ್ ವಾಸ್ ದೇರ್ ನೋ ಕೌಸ್ ಗಿವ್ಸ್. ಸೊ ದಿಸ್ ಮಿಸ್ಚೀಫ್ ನಾನು ಮಾಡಿಬಿಡ್ತೀನಿ. ಸೊ ಆಮೇಲೆ ನೋಡಿದ್ರೆ ಅದಕ್ಕೆ ಶೀಕಾಕಾಯಿ ಹಾಕ್ಬಿಟ್ಟು ಆ ಬ್ಲಾಂಡ್ ಹೇರ್ ಎಲ್ಲ ಹಿಂಗೆ ಸ್ಟ್ರಾ ಹೇರ್ ಆಗಿಬಿಡುತ್ತೆ, ಹ್ಞೂ ಹ್ಯಾಲೋವಿನ್ ಅದು ಚಕ್ಕಿದ ಡಾಲ್ ಥರ ಆಗಿಬಿಟ್ಟಿದೆ, ಹ್ಯಾಲೋ ಹಾರರ್ ಡಾಲ್ ಅದು. ಆಯ್ದಮೇಲೆ ಮೈ ಮದರ್ ವಿಲ್ ಮೈ ಗ್ರ್ಯಾಂಡ್ ಮದರ್ ಒಂದ್ಸತಿ ಹೇಳಿದರು, ಅಜ್ಜಿ ಹೇಳಿದರು ಅದು ಸಾಕು ಇವಳಿಗೆ ಇಂಥ ಕಾಸ್ಟ್ಲಿ ಟಾಯ್ಸ್ ಎಲ್ಲ ಬೇಡ. ನೆಕ್ಸ್ಟ್ ನಾವು ಕನ್ನಡದಲ್ಲಿ ಏನು ಹೇಳ್ತೀವಿ, ಚನ್ನಪಟ್ಟಣ ಟಾಯ್ಸ್ ಇದಲ್ವಾ, ಅದು ಆಲ್ ದ ಟಾಯ್ಸ್ ಅದು ಲೆಗೋ ಏನಾದರೂ ವಿಚ್ ಯು ಕ್ಯಾನ್ ಬಿಲ್ಡ್ ಅಂಡ್ ವಿಚ್ ಯು ಕ್ಯಾನ್ ಡಿಸ್ಟ್ರಾಯ್ ನೋ ಪ್ರಾಬ್ಲಮ್, ಪ್ಲಾಸ್ಟಿಸೀನ್ ಮಾಡ್ಲಿಂಗ್ ಕ್ಲೇ. ಸೊ ಗೆಟ್ ಎರ್ ಥಿಂಗ್ಸ್ ದಟ್ ಆರ್ ಸಿಂಪಲ್ ಕಾಂಪ್ಲಿಕೇಟೆಡ್ ಬೇಡ. ನೋ ನೋ ನೋ, ದಿಸ್ ಮೆಕ್ಯಾನಿಸಮ್ ಅನ್ ಆಲ್ ಬಿಕಾಸ್ ಐ ಎಕ್ಸ್ಪೆನ್ಸಿವ್ ಟಾಯ್ಸ್ ಲೈಕ್ ರಿಮೋಟ್ ಕಂಟ್ರೋಲ್ ಕಾರ್ ಅನ್ ಆಲ್ ಓಕೆ. ಆಮೇಲೆ ವಿ ಲರ್ನ್ಡ್ ಬೈ ವಾಸ್ ಆಲ್ವೇಸ್ ಗಿಜ್ಮೋ ಫ್ರೀಕ್. ಆಮೇಲೆ ಏನಾಯ್ತು, ಸೊ ಮೈ ಮದರ್ ಆಲ್ಸೋ ವುಡ್ ಲೈಕ್ ನನಗೆ ಅನ್ ಆಲ್ಸೋ ಒಂದು ಸ್ಟ್ಯಾಂಡರ್ಡ್ ಸೆಟ್. ಇವಾಗ ಲೈಕ್ ಒಂದು ನೀವು ಹೋಗಿ ತಾಯಿ ಹತ್ರ ಹೇಳಿದ್ರೆ, ಅಮ್ಮ ಅಮ್ಮ ನನಗೆ ಸೈಕಲ್ ಬೇಕಂದ್ರೆ ನನ್ನ ಬಜೆಟ್ ಇಲ್ಲ, ನಿಮ್ಮ ತಂದೆ ಬರ್ತಾರೆ ನೀನು ಹೋಗಿ ಅವ್ರ ಹತ್ರ ಕೇಳಿ ಅಂತ ಹೇಳ್ತಾರಲ್ವ, ಸೇಮ್ ಸಿಚುವೇಶನ್ ನನ್ನ ಮನೆಯಲ್ಲಿ. ಸೊ ಆಲ್ ದಿ ಮೀಟಿಂಗ್ ಈಟಿಂಗ್ ಲೋಕಲ್ ಅನ್ನೋ ಅಲ್ಲಿ ನಮ್ಮ ಅಜ್ಜಿ ನೋಡ್ಕೊಳ್ತಾರೆ. ಯಾವಾಗ ನನಗೆ ಸೈಕಲ್ ಬೇಕಂದ್ರೆ ದೊಡ್ಡ ಬಜೆಟ್ ಅಂದರೆ ನನಗೆ ಗೊತ್ತಿಲ್ಲ, ನಿಮ್ಮ ತಾಯಿ ಹತ್ರ ನನ್ನ ಬಜೆಟಲ್ಲಿ ನೋ ವಾಟ್ಸ್ ಈಸ್ ಗಿವಿಂಗ್ ಮೇ ಐ ವಿಲ್ ರನ್ ದ ಹೌಸ್ ಯು ಗೋ ಆಸ್ಕ್ ಯುವರ್ ಮದರ್. ಸೊ ತಾಯಿ ಬರುವಾಗ ಮಮ್ಮ ಮಮ್ಮ ಐ ವಾಂಟ್ ಎ ಸೈಕಲ್. ಸೊ ಇದು ಆವಾಗಲೇ ಮೈ ಮಾಮ್ ಮಾಮ್ ಲಾಸ್ಟ್ ರಿಪೋರ್ಟ್ ಕಾರ್ಡ್ ಅದು ಬಗ್ಗೆ ಕೇಳಲ್ಲ, ನಾಟ್ ಇವನ್ ದೇರ್ ಟು ಸೈನ್ ಇಟ್ ಈಸ್ ಸಮ್ವೇರ್ ಇನ್ ಕುದುರೆ ಮುಖ ಶೂಟಿಂಗ್ ನನ್ನ ರಿಪೋರ್ಟ್ ಕಾರ್ಡ್ ಬರೋ ಟೈಮಲ್ಲಿ. ಬಟ್ ಆದ್ರೂ ಯಾವ ರ್ಯಾಂಕ್ ಬಂದಿತ್ತು ಕ್ವಾರ್ಟರ್ಲಿ ಎಕ್ಸಾಮಲ್ಲಿ, ನಾನು ಮಮ್ಮ ಥರ್ಡ್ ರ್ಯಾಂಕ್ ಬಂದಿತ್ತು ಮಮ್ಮ ಅಲ್ಲಿ, ನೀನು ಫಸ್ಟ್ ರ್ಯಾಂಕ್ ತೊಗೊಂಡು ನನಗೆ ತೋರಿಸು ಆಮೇಲೆ ಸೈಕಲ್ ಬರುತ್ತೆ. ಅವ್ರು ಪರ್ಟಿಕ್ಯುಲರ್ ಇದ್ರು, ನಾನು ವೆರಿ ಪರ್ಟಿ, ಶಿ ಇಸ್ ಲೈಕ್ ಸಮ್ ಇನ್ಸೆಂಟಿವ್ ವಿಲ್ ಬಿ ಗಿವನ್. ಅದ್ವೇಸ್ ಓನ್ಲಿ ಚೈಲ್ಡ್ ವುಡ್ ಹವ್ ಬೀನ್ ಸ್ಪಾಯ್ಲ್ಡ್ ರಾಟನ್ ಬ್ರಾಟ್. ನೀವು ಒಬ್ಬರೇ ಮಗಳಲ್ಲ? ಹಾಂ ಹೌದು. ಸೊ ದಟ್ ಈಸ್ ಮೈ ಮದರ್ ಆಲ್ಸೋ ಮೈ ಗ್ರ್ಯಾಂಡ್ ಮದರ್ ವೆರಿ ಡೋಂಟ್ ಸ್ಪಾಯ್ಲ್ ಹರ್, ಬಟ್ ದ ವರ್ಲ್ಡ್ ಇಸ್ ವೆರಿ ಕ್ರೂವಲ್. ಅವಳು ಹೊರಗಡೆ ಹೋಗ್ಬೇಕು, ಶಿ ಹ್ಯಾಸ್ ಟು ಸರ್ವೈವ್. ಲೈಕ್ ದಿಸ್ ಕ್ವೆಶನ್ ಆಫ್ ಲೈಕ್ ಇವ್ರು ಕೊಡ್ತಾರೆ ತಂದೆಯಿಂದ ಬರುತ್ತೆ ನೋ ಗ್ರ್ಯಾಂಡ್ ಫಾದರ್ ದೇರ್ ಇಸ್ ನೋ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ನಥಿಂಗ್, ಯು ಮೂವ್ ಯುವರ್ ರಾಮನಾಥಪುರಂ, ನೀನ್ ಕೆಲಸ ಮಾಡಿದ್ರೆ ನಿನಗೆ ಬರುತ್ತೆ. ದಾಟ್ ಫಿಲಾಸಫಿ ವಾಸ್ ವೆರಿ ಕ್ಲಿಯರ್. ಈಸಿ ಬರಬಾರ್ದು ಯಾವುದನ್ನು, ನಥಿಂಗ್, ಐ ಹ್ಯಾಡ್ ಟು ಸ್ಟ್ರಾಂಗ್ ವಿಮೆನ್ ಹೂ ರೇಸ್ಡ್ ಮೀ. ಫ್ಯಾಂಟಾಸ್ಟಿಕ್, ವೆರಿ ವೆಲ್, ಸೂಪರ್. ಅಂಡ್ ಸ್ಕೂಲ್ ಅಲ್ಲೆಲ್ಲ ಹೇಗಿದ್ರೆ, ಮಿಸ್ಚೀವಸ್ ಆಗಿದ್ರ? ಯಾ ನಮ್ಮ ಜನರೇಷನ್ ಅಲ್ಲಿ ಎಲ್ಲರಿಗೆ ಏನು ಇವಾಗ ಒಂದು ಫೈಟ್ ಮಾಡಿದ್ರೆ ನನ್ನ ಹೇರ್ ನಿನ್ನ ಕೈಯಲ್ಲಿ, ನಿನ್ನ ಹೇರ್ ನನ್ನ ಕೈಯಲ್ಲಿ, ಆಮೇಲೆ ನೆಕ್ಸ್ಟ್ ಡೇ ಒಂದು ಐಸ್ ಕುಚ್ಚಿ ಕೊಟ್ಬಿಟ್ರು ನಾವು ಫ್ರೆಂಡ್ಸ್. ಮತ್ತೆ ರಕ್ಷಾಬಂಧನ್ ಬಂದಿದ್ರೆ ಏನೋ ರಾಖಿ ಲೈಕ್ ಏನೋ ಹೂ ಲೋಂಕಾ ತಾರ್ ಲೋಂಕಾ 70s ವಿ ವರ್ ವೆರಿ ಇನ್ನಸೆಂಟ್ ಏನೋ. ನಮ್ಮ ಜನರೇಷನ್ ಅಲ್ಲಿ ಥಿಂಗ್ಸ್ ಆರ್ ವೆರಿ ಸಿಂಪಲ್, ಇಟ್ ವಾಸ್ ಇಂಟ್ ಕಾಂಪ್ಲಿಕೇಟೆಡ್. ಹಂಗೆ ಒಂದು ಫೈಟ್ ಆಗಿದ್ರೆ ಪೇರೆಂಟ್ಸ್ ಡಿಂಟ್ ಕಮ್ ಟು ಸ್ಕೂಲ್ ಅಂಡ್ ಸೇ ಲೈಕ್ ಮೈ ಸನ್ ಇಸ್ ಟ್ರಾಮಟೈಸ್ಡ್ ಬಿಕಾಸ್ ಆಫ್ ಯು, ಯುವರ್ ಡಾಟರ್ ಡಿಡ್ ದಿಸ್ ಟು ಮೈ ಸನ್, ಮೈ ಮದರ್ ಕುಡನ್ ಬಿ ಬಾದರ್ಡ್, ಮೈ ಗ್ರ್ಯಾಂಡ್ ಮದರ್ ಕುಡನ್ ಬಿ ಬಾದರ್, ಯು ಫೈಟ್ ಟುಡೇ ನಾಳೆ ನೀನು ಹೋಗಿ ನಿನ್ನ ಫ್ರೆಂಡ್ಸು ನಿನ್ನದೇ ವಾಟರ್. ಸೊ ಇಟ್ ವಾಸ್ ವೆರಿ ಸಿಂಪಲ್, ಯಾರ ಮನೆಯಲ್ಲಿ ಹೋಗಿ ನಾವು ತಿಂತೀವಿ, ನೇಬರ್ಸ್ ವೆರ್ ಲೈಕ್ ಯುನೋ ಸೆಕೆಂಡ್ರಿ ಪೇರೆಂಟ್ಸ್, ಎಕ್ಸ್ಟೆಂಡೆಡ್ ಫ್ಯಾಮಿಲಿ, ದೇರ್ ವಾಸ್ ನೋ ಟಿವಿ, ವಿ ಹ್ಯಾಡ್ ವಯಲು ವಾಯು ಮೆನ್ ವಿಲ್ಲು ಪಾಟು ಫಾರ್ಮರ್ಸ್ ಪ್ರೋಗ್ರಾಮ್, ದಟ್ಸ್ ಆಲ್ ವಿ ಹ್ಯಾಡ್, ವಿ ಪ್ಲೇಡ್.
ಎಂಜಾಯ್ಡ್ ಎಂಜಾಯ್ಡ್ ಲೈಫ್ ಅಂದ್ರೆ ಲೈಕ್ ಗ್ಯಾಜೆಟ್ಸ್ ಓಕೆ ಪ್ರಾಬಬ್ಲಿ ನಾನು ಒಬ್ಬಳೆ ನನ್ನ ಕ್ಲಾಸ್ ಅಲ್ಲಿ ಇನ್ ಮೈ ಜನರೇಷನ್ ನನ್ನ ಕೈಯಲ್ಲಿ ಗ್ಯಾಜೆಟ್ಸ್ ಬಂತು ಅಂದ್ರೆ ಥ್ಯಾಂಕ್ಸ್ ಟು ಮಾಮ್ ದಟ್ಸ್ ಬಿಕಾಸ್ ಮೈ ಮದರ್ ಲವ್ಡ್ ಗ್ಯಾಜೆಟ್ಸ್ ಆದ್ರೂ ಅದನ್ನ ಫಿಕ್ಸ್ ಮಾಡೋಕೆ ಗೊತ್ತಿಲ್ಲ ದಟ್ಸ್ ವೇರ್ ಐ ಕಮ್ ಇನ್ ಎಸ್ ಮಾ ಅಮ್ಮನ ಜೊತೆ ಶೂಟಿಂಗ್ಗಳಿಗೆ ಏನಾದ್ರು ಹೋಗ್ತಿದ್ರಾ ಯಾ ಯಾ ಆದ್ರೂ ಅದು ಕೋಇನ್ಸೈಡ್ ಆಗಬೇಕು ನನ್ನ ಹಾಲಿಡೇ ಟೈಮಿಂಗ್ ಅಲ್ಲಿ ಆ ಟೈಮಿಂಗ್ ಮ್ಯಾಚ್ ಆಗಬೇಕು ಆ ಟೈಮಿಂಗ್ ಮ್ಯಾಚ್ ಆಗಬೇಕು ಸೊ ಅವಾಗ ಏನು ಮಾಡ್ತಾರೆ ಅದು ಮೋಸ್ಟ್ಲಿ ಬ್ಯಾಂಗ್ಳೂರ್ ವೆದರ್ ಇಸ್ ದ ಮೋಸ್ಟ್ ಬ್ಯೂಟಿಫುಲ್ ವೆದರ್ ಓಕೆ ಐ ಮೀನ್ ಲೈಕ್ ನನ್ ವೆನ್ ಐ ವಾಸ್ ಗ್ರೋಯಿಂಗ್ ಅಪ್ ಸೊ ಯಾವಾಗಲೂ ಸಮ್ಮರ್ ಹಾಲಿಡೇಸ್ ಆದರೂ ವಿಂಟರ್ ಹಾಲಿಡೇಸ್ ಆದರೂ ಅಲ್ಲಿ ಶೂಟಿಂಗ್ ಮಾಡೋ ಟೈಮಲ್ಲಿ ಮಾತ್ರ ಮಾಮ್ ವಿಲ್ ಸೇ ಲೈಕ್ ಏನೋ ಲೈಕ್ ಮರ್ಕಾರ ಚಿಕ್ಕಮಂಗ್ಳೂರ್ You know, it is wherever she is shooting in places like. But if she was shooting in some interior Kerala, yavaglu she will not call. Because that time also food everything. So she'll always send and you know book. Nanage ya undu 6 days alidre. First to Lal Bagh, Kabban Bagh, Chowdhury Hall, ella note bitu Mysore Zoo. Adella note takshna one day na shooting hogtini. Okay. Ast adhe saaku nanage. Okay. ಯಾಕೆಂದ್ರೆ ಐ ವಿಲ್ ಸಿ ಮೈ ಮದರ್ ಸಫರ್ ಇನ್ ದಿ ಶೂಟಿಂಗ್ ಯುನೊ ಮುಳ್ಳಲ್ವಾ ಮುಳ್ಳು ಮುಳ್ಳು ಅದು ಗುಚ್ಚೋದು ಆ ಫುಲ್ ಕೋಲಾರ್ ರಾಕ್ಸ್ ಮೀದ ಏನೋ ಅದ್ಮೇಲೆ ಲೈಕ್ನಲ್ಲಿ ಡಾನ್ಸ್ ಮಾಡೋದು ಅಂಡ್ ಐ ರಿಯಲೈಸ್ ದಿಸ್ ಇಸ್ ನಾಟ್ ಅನ್ ಈಸಿ ಜಾಬ್ ಐ ಡೋಂಟ್ ವಾಂಟ್ ಟು ಬಿ ಅನ್ ಆಕ್ಟ್ರೆಸ್ ನೋ ದಿಸ್ ಇಸ್ ಹಾರಬಲ್ ಮೈ ಮದರ್ ಇಸ್ ಸಫರಿಂಗ್ ಸೊ ಐ ಡೆಂಟ್ ಸಿ ಇಟ್ ಆಸ್ ಅನ್ ಎಂಜಾಯಬಲ್ ಎಕ್ಸ್ಪೀರಿಯನ್ಸ್ ಗೋಯಿಂಗ್ ಟು ಶೂಟಿಂಗ್ ಇನ್ ದ ಸೆಟ್ ಅನ್ ಆಲ್ ಸೊ ನಿಮ್ಗೆ ಅದೊಂಥರ ಭಯನೇ ಆಗೋದು ಇಟ್ಸ್ ನಾಟ್ ಭಯ ಅನ್ ಆಲ್ ಹಿಂಸೆ ಆಗೋದು ಸೀನ್ ಐ ಅಂಡ್ ವರ್ಸ್ ರೊಮ್ಯಾಂಟಿಕ್ ಸೀನ್ ಆದರೆ ನನಗೆ ನಕ್ಕು ಬಂದ್ಬಿಡುತ್ತೆ ಯಾಕೆಂದ್ರೆ ಇವರು ಈ ಟ್ರೀಸ್ ರೌಂಡ್ ಅಬೌಟ್ ಹೋಗ್ತಾರೆ ಅಲ್ವಾ ಸೊ ನಾನು ಅಜ್ಜಿ ಹತ್ರ ಕೇಳ್ತೀನಿ ಇದು ಮೆರಿನಾ ಬೀಚಲ್ಲಿ ಮೆರಿಗೋ ರೌಂಡ್ ಇದಲ್ವಾ ಹಂಗೆ ಹೋಗ್ತಾ ನಿಜವಾಗ್ಲಿ ಲೈಫಲ್ಲಿ ಯಾರಾದರೂ ಐ ಡಿಸೈಡೆಡ್ ನಾನು ಲವ್ ಮಾಡಿದ್ದೆ ದಿಸ್ ಇಸ್ ನಾಟ್ ಹ್ಯಾಪನಿಂಗ್ ರಿಯಲ್ ಲೈಫಲ್ಲಿ ಲವ್ ಬಿಕಾಸ್ ನಾನು ಓದು ಇಲ್ಲಿ ಅಮರ್ ಚಿತ್ರಕಥೆ ಐ ಆಮ್ ರೀಡಿಂಗ್ ಬುದ್ಧ ಓವರ್ ಹಿಯರ್ ಒನ್ ಸೈಡ್ ವೇರ್ ನಥಿಂಗ್ ಲೈಕ್ ದಿಸ್ ಇಸ್ ಹ್ಯಾಪನಿಂಗ್ ಇನ್ನೊಂದು ಸೈಡ್ ಅಲ್ಲಿ ಮೈ ಮದರ್ ಇಸ್ ಗಿವಿಂಗ್ ಮೀ ಬುಕ್ಸ್ ಲೈಕ್ ಯು ನೋ ವೆನ್ ಐ ವಾಸ್ 10 ಐ ರೆಡ್ ರಿಚರ್ಡ್ ಬಾಕ್ಸ್ ಜಾನಥನ್ ಲಿವಿಂಗ್ಸ್ಟನ್ ಸೀಗಲ್ She is giving me Khalil Gibran and Kafka and Jonathan Livingston, Steve Richard Bach and Enid Blyton and you know, I didn't read Archie comics and all. Okay. And later, I grew up and I bought it and read it. But my mother was like this stupid, I won the Archie comics, I said like, which of this character I only jugged probably because so stupid it was like. So the dating, eating and all, nam generation alli, aa time alli illa. The kind of books naan odidu tumba different. ನಮ್ಮ ತಾಯಿ ಕೋಟಿ ಬುಕ್ಸ್ ಒಂದ್ ಸೈಡ್ ಅಲ್ಲಿ ಇಲ್ಲಿ ಮಿಥಾಲಜಿ ಎಲ್ಲ ಬರ್ತಾ ಇದೆ ಇನ್ನು ಟೇಲ್ಸ್ ಆಫ್ ಶಿವಪುರಾಣ ಅಂಡ್ ಟೇಲ್ಸ್ ಆಫ್ ವಿಷ್ಣು ಅಂಡ್ ನಮ್ಮ ಅಜ್ಜಿ ಕೊಡೋ ಸ್ಪಿರಿಚುವಲ್ ಬುಕ್ಸ್ ಆದ್ರೂ ನಾನು ಸಿನಿಮಾದಲ್ಲಿ ನೋಡೋದು ಶೂಟಿಂಗ್ ಅಲ್ಲಿ ದಟ್ ಈಸ್ ನಾಟ್ ಹ್ಯಾಪನಿಂಗ್ ಸೊ ಆವಾಗಲೇ ನನಗೆ ರಿಯಲೈಸೇಷನ್ ಬಂತು ಓಕೆ ಇಟ್ಸ್ ಅ ಫ್ಯಾಂಟಸಿ ವರ್ಲ್ಡ್ ಇಟ್ ಇಸ್ ಅ ಫ್ಯಾಂಟಸಿ ವರ್ಲ್ಡ್ ಅದನ್ನ ಫ್ಯಾಂಟಸಿ ಆಗಿ ನೋಡಬೇಕು ನಾಟ್ ಗೆಟ್ ಕ್ಯಾರಿಡ್ ಅವೇ ವಿತ್ ಇಟ್ ಎಸ್ ಮ್ಯಾಮ್ ಅಮ್ಮ ನಿಮ್ಮ ಫಸ್ಟ್ ಡೆಬ್ಯೂನೇ ಹೊಸ ಕಾವ್ಯನ ಕನ್ನಡನೇನೆ ಅಂದರೆ ನೀವು ಫಸ್ಟ್ ಮೇಕಪ್ ಹಾಕಿ ಸ್ಕ್ರೀನ್ ಮುಂದೆ ಬಂದಿದ್ದು ನಮ್ಮ ಕನ್ನಡ ಸಿನಿಮಾ ಮೂಲಕನೇ ಸೋ ನೈಸ್ ಹೆಂಗೆ ಹೆಂಗೆ ನಿಮ್ಗೆ ಅದು ಮಾಡಬೇಕು ಅಂತ ಅನಿಸಿದ್ದು ಹೇಗೆ ನೀವು ಆ ಫಿಲಮ್ ಇವಾಗಲೇ ಐ ಆಮ್ ರಿಗ್ರೆಟಿಂಗ್ ನನಗೆ ಯಾಕೆ ಕನ್ನಡ ಬಂತು ಅಂತ ಚಿಕ್ಕ ವಯಸ್ಸಿನಿಂದ ಯಾಕೆ ನನಗೆ ಕನ್ನಡ ಬಂತು ಯಾಕೆ ನಾನು ಡೈಲಾಗ್ ಹೇಳಿದೆ ಅಂತ ಇವಾಗ ರಿಗ್ರೆಟ್ ಟುಡೇ ಯಾಕೆ ಅಂದರೆ ಮುಚ್ಚಿಕೊಂಡು ನಾನಲ್ಲಿ ಓದ್ತಾ ಇದ್ದೀನಿ ಕನ್ನಡ ಫಿಲಮ್ ಮೈ ಮದರ್ ಪ್ರೊಡ್ಯೂಸ್ ಮೈ ಸ್ಟೆಪ್ ಫಾದರ್ ಡೈರೆಕ್ಟೆಡ್ ಅವರು ಒಂದು 60 ಗರ್ಲ್ಸ್ ಅನ್ನ ಸ್ಕ್ರೀನ್ ಟೆಸ್ಟ್ ಮಾಡಿದ್ರು ಮನೆಯಲ್ಲಿ